ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ ಶಿವನಾಯಕ್ ಎಕ್ಸ್ಪ್ಲೋರರ್ ಯೂಟ್ಯೂಬ್ ಚಾನಲ್. ನೀವು ನಮ್ಮ ಚಾನಲ್ನ ಮೊದಲನೇ ಬಾರಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಜಲಪಾತವು ಶೃಂಗೇರಿಯಿಂದ 17 ಕಿಲೋಮೀಟರ್ ದೂರದಲ್ಲಿದ್ದು ಬೆಳಗ್ಗೆ 9ರಿಂದ ಸಾಯಂಕಾಲ 6 ಗಂಟೆವರೆಗೂ ಓಪನ್ ಇರುತ್ತೆ. ಹಾಯ್ ಗಾಯ್ಸ್, ನಾವು ಸಿರಿಮನೆ ಜಲಪಾತಕ್ಕೆ ಎಂಟ್ರಿ ಹೊಡಿತಾ ಇದ್ದೀವಿ. ಈಗ ಇದು ಶೃಂಗೇರಿಯಿಂದ 10 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿದೆ. ಸೊ ಇದು ಎಂಟ್ರೆನ್ಸು. ಓಕೆ, ಬಂದರೆ ಇಲ್ಲಿ ನಮ್ಮ ಗ್ಯಾಂಗ್ ಆಲ್ರೆಡಿ ಅಸೆಂಬಲ್ ಆಗಿದೆ. ನೋಡ್ತಾ ಇದ್ದೀವಿ ಮುಂದೇನು ಕಾಣುತ್ತೆ, ಫಾಲ್ಸ್ ಎಲ್ಲಿದೆ ಅಂತ. ಓಕೆ, ನಮ್ಮ ಗ್ಯಾಂಗ್ಸ್ ಅವಲ್ಲಿ ಏನೋ ಸ್ನ್ಯಾಕ್ಸು ಹೊಡಿತಾ ಇದ್ದಾರೆ. ಏನಿದೆ ನೋಡೋಣ. ಓ, ಪೈನಾಪಲ್, ವೆರಿ ಗುಡ್. ಸೊ ಗಾಡಿನ ನಮ್ಮ ಡ್ರೈವರ್ ಅಣ್ಣ ಕೇಳ್ತಿದ್ದಾರೆ ಎಲ್ಲಿ ಹಾಕೋಣ, ಮುಂದೆ ಹಾಕೋಣ. ಇಲ್ಲೇ ಮುಂದೆ ಲೆಫ್ಟ್ ಇಲ್ಲೇ ಗ್ಯಾಪ್ ಇದೆ, ಹಾಕ್ಬಿಡೋಣ. ಶಿವಮೊಗ್ಗದಿಂದ ಒಂದು 80 ಕಿಲೋಮೀಟರ್ ಸಿರಿಮನೆ ಫಾಲ್ಸ್ ಅಂತ ಇದೆ. ಸಿರಿಮನೆ ಫಾಲ್ಸ್ ಅಂತ ಇದೆ, ಅಲ್ಲಿ ಬಂದಿದ್ದೀವಿ. ನನಗೆ ಭಾಳ ಸಂತೋಷ ಆಯಿತು. ಈ ಮಲೆನಾಡಿನ ತೊಟ್ಟಿಲು ಅಂತ ಏನು ಹೇಳ್ತಾರಲ್ಲ ಶಿವಮೊಗ್ಗ, ಅದು ನಿಜ. ಇದು ನಾವು ಫ್ಯಾಮಿಲಿ ಪೂರ್ತಿ ಫ್ಯಾಮಿಲಿ ಕರ್ಕೊಂಡ್ಬಂದಿದ್ದೀವಿ. ಟಿ ಟಿ ಮಾಡ್ಕೊಂಡು ಇನ್ನೊಂದು ಕಾರ್ ತೊಗೊಂಡ್ಬಂದಿದ್ದೀವಿ. ಇಲ್ಲಿ ಈ ಮಲೆನಾಡಿನ ಸೊಬಗು ಏನು ನೋಡಬೇಕಂದ್ರೆ ನಿಜವಾಗ್ಲೂ ತುಂಬ ಏನಂದರೆ ಒಂದು ನೋಡ್ತಕ್ಕಂಥ ತಾಣ ಇಲ್ಲ ಐತೆ. ಸಿರಿಮನೆ ಫಾಲ್ಸ್ ಏನಾದರೂ ಬಂದಿದ್ದೀವಲ್ಲ, ಇಲ್ಲಿ ವಯಸ್ಕರಿಗೆ ಅಂತೇಳಿ 50 ರೂಪಾಯಿ ಟಿಕೆಟ್ ಇದೆ. ಮತ್ತು ಚಿಕ್ಕ ಮಕ್ಕಳಿಗೆಲ್ಲ ಒಂದು 20 ರೂಪಾಯಿ ಇದೆ. ನೋಡೋಕೆ ತುಂಬ ಸೊಗಸಾಗಿದೆ. ಬನ್ನಿ ಹೋಗೋಣ ಮುಂದೆ. ಟಿಕೆಟ್ ಕೌಂಟ್ರಲ್ಲಿ ಟಿಕೆಟ್ ಮಾಹಿತಿ ಕೇಳಿಕೊಂಡು ಟಿಕೆಟನ್ನು ತೆಗೆದುಕೊಳ್ಳೋಣ. ಸರ್, ಟಿಕೆಟ್ ಎಷ್ಟು? 6 to 12, 20 ರೂಪೀಸ್ ಅಂತೆ. ವಯಸ್ಕರಿಗೆ 50 ರೂಪಾಯಿ ಅಂತೆ. ಈಗ ಸಿರಿಮನೆ ಫಾಲ್ಸಿಗೆ ಎಂಟ್ರಿ ಟಿಕೆಟ್ ಕೊಟ್ಬಿಟ್ಟು ನಮ್ಮ ಹುಡುಗರೆಲ್ಲ ಎಂಟ್ರಿ ಆಗ್ತಾ ಇದ್ದಾರೆ. ಸೊ ಫ್ಯಾಮಿಲಿ ಮೆಂಬರ್ಸ್ ಫುಲ್ ಎಕ್ಸೈಟೆಡ್ ಆಗಿದ್ದಾರೆ, ಹೋಗ್ತಾ ಇದ್ದಾರೆ. ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಇದ್ದಾರೆ, 12 ಮೆಂಬರ್ಸು. ಸೊ ಇವರು ಫುಲ್ ಎಕ್ಸೈಟೆಡ್ ಆಗಿದ್ದಾರೆ. ನೋಡೋಣ ಏನು ಮಾಡ್ತಾರೆ ಅಲ್ಲಿ ಹೋಗಿ. ಓಕೆ, ಇವರು ನಮ್ಮ ಇವತ್ತಿನ ಎಕ್ಸೈಟೆಡ್ ಪಾರ್ಟಿ ಜೊತೆ ಜಾಯ್ನ್ ಆಗ್ಲಿಕ್ಕೆ ಹೋಗ್ತಿದ್ದಾರೆ. ಸೊ ಇವರೇ ನಮ್ಮ ಮೇನ್ ಇವತ್ತು ಇವೆಂಟನ್ನು ಆರ್ಗನೈಸ್ ಮಾಡಿರೋರು. ಏನು ಹೇಳ್ತಾರೆ ನೋಡೋಣ, ಇವ್ರ ಬಾಯಿಲ್ದಾನೆ ಕೇಳೋಣ. ಹೇಳಿ ಗುರು ಜಗದೀಶ್, ಎಷ್ಟು ಎಕ್ಸೈಟೆಡ್ ಆಗ್ತಿದ್ದೀರಾ ನೀವು ಸಿರಿಮನೆ ಫಾಲ್ಸ್ ಕಡೆ ಬರ್ತಿದ್ದೀರಲ್ಲ? ಈ ಥರ ನಾವು ಎಲ್ಲಾದರೂ ಹೋಗ್ತಾ ಇರಬೇಕು ಅಂತ ಏನೋ ಒಂಥರ ಖುಷಿ. ಓಕೆ, ನೀವು ನೋಡಿ ನಮ್ಮ ಸೈಡ್ ಎಲ್ಲ ಫಾಲ್ಸ್ ಸಿಗಲ್ಲ ಅಲ್ಲ, ಕರ್ನಾಟಕ ಸೈಡು. ಬಟ್ ನನಗೆ ನಿಮ್ಮನ್ನು ನೋಡ್ತಾ ಇದ್ರೆ ನೀವು ಯಾವುದೇ ರೀತಿ ಚಾಲೆಂಜ್ಡ್ ಪರ್ಸನ್ಸ್ ಅಂತ ಅನ್ಸ್ತಾನೆ ಇಲ್ಲ. ಹೌದಾ? ಯಾಕೆ ಅಂತಂದ್ರೆ ಫುಲ್ ಎನರ್ಜೆಟಿಕ್ ಆಗಿದ್ದೀರಾ ನೀವೇ. ಎಲ್ಲರಿಗಿಂತ ಮುಂಚೆ ನೀವೇ ಹೋಗ್ತಾ ಇದ್ದೀರಾ. ಮುಂದೆ ನೋಡೋಣ ಫಾಲ್ಸ್ ಎಷ್ಟು ಹೈಟ್ ಇದೆ ಏನಿದೆ ಅಂತೇಳಿ. ಫಾಲ್ಸ್ ಅನ್ಸುತ್ತೆ ಇವತ್ತು ನೋಡಿ ಗುರು, ಯಾವುದೇ ಥರದ ಏನು ಹಿಂಸೆ ಇಲ್ಲದೆ ಎಷ್ಟು ಆರಾಮಾಗಿ ಹೋಗ್ತಾ ಇದ್ದಾರೆ ನಮ್ಮ ಗೆಳೆಯ. ನೋಡೋಣ ಎಷ್ಟು ಎನರ್ಜೆಟಿಕ್ ಆಗಿ ಹೋಗ್ತಾ ಇದ್ದಾರೆ. ನಮ್ಮ ಹುಡುಗಿಯರ್ ಗ್ಯಾಂಗಲ್ಲಿ ಸೆಲ್ಫಿ ನಡೀತಾ ಇದೆ. ಓಕೆ, ಫಾಲ್ಸ್ ಸೌಂಡ್ ಬರ್ತಾ ಇದೆ. ಸೊ ನಮ್ಮ ಸ್ನೇಹಿತರು ಏನು ಹೇಳ್ತಿದ್ದಾರೆ, ಅಬ್ಬೆ ಫಾಲ್ಸ್ ಜೊತೆ ಕಂಪ್ಯಾರಿಸನ್ ಮಾಡ್ತಿದ್ದಾರೆ. ಹೇಳಿ ಗುರು. ಅಬ್ಬೆ ಫಾಲ್ಸಿಗೆ ಕಂಪೇರ್ ಮಾಡಿದ್ರೆ ಸ್ಟೆಪ್ಸ್ ತುಂಬ ಕಡಿಮೆ ಸ್ಟೆಪ್ಸ್ ಇದೆ. ಓಕೆ, ತುಂಬ ಡೀಪಾಗಿ ಇಳಿಬೇಕು. ಓಕೆ, ಅಬ್ಬೆ ಫಾಲ್ಸಿಗೆ ಕಂಪೇರ್ ಮಾಡಿದ್ರೆ ತುಂಬ ಚಿಕ್ಕ ಫಾಲ್ಸ್ ಅನ್ಸುತ್ತೆ. ಚಿಕ್ಕ ಫಾಲ್ಸಾ? ಓಕೆ. ಹಾಂ ಸರ್, ಚಾರ್ವಿ 1 ವರ್ಷದ ಪುಟ್ಟ ಇವತ್ತು ಅಬ್ಬೆ ಫಾಲ್ಸ್ ಅಲ್ಲ, ಸಾರಿ ಸಿರಿಮನೆ ಫಾಲ್ಸಿಗೆ ಹೋಗ್ತಾ ಇದೆ. ಸೊ ಅದರ ಕಣ್ಣಲ್ಲೂ ಎಕ್ಸೈಟೆಡ್ ಕಾಣ್ತಾ ಇದೆ. ಓ, ಫುಲ್ ಎಕ್ಸೈಟೆಡ್ ಬೇಬಿ. ಸೊ ವೆರಿ ಇಂಪಾರ್ಟೆಂಟ್ ಮೆಸೇಜನ್ನು ಇಲ್ಲಿ ಹಾಕಿದ್ದಾರೆ. ದ ಅರ್ತ್ ಈಸ್ ಯುವರ್ಸ್, ಸೇವ್ ಇಟ್. ಶೃಂಗೇರಿ ಝೋನ್, ಕೊಪ್ಪ ಡಿವಿಷನ್. ಸೊ ಸೌಂಡ್ ಎಲ್ಲ ನಾಯ್ಸ್ ಎಲ್ಲ ಫುಲ್ ವೇರಿಯೇಷನ್ಸ್ ಇದೆ. ನೋಡೋಣ ಎಷ್ಟು ಜನ ಇದ್ದಾರೆ ಕೆಳಗಡೆ ಅಂತೇಳಿ. ಸೊ ಟೈಮು ಲ್ಯಾಪ್ಸ್ ಮಾಡೋಣ ಅಂತಿದ್ದೆ, ಬೇಡ, ಟೈಮು ಈ ಫಾಲ್ಸ್ ಎಂಟ್ರಿ ಆಗ್ತಾ ಇದ್ದೀವಿ. ನೋಡೋಣ.
ಸೊ ಈ ಫಾಲ್ಸ್ ಏರಿಯಾ ಕಡೆ ಎಂಟ್ರಿ ಆದ ಕೂಡಲೇ ಯಾವುದೇ ಥರದ ನೆಟ್ವರ್ಕ್ ಇರೋದಿಲ್ಲ. ಸೊ ನೀವು ಏನೇ ಪ್ಲ್ಯಾನ್ ಮಾಡ್ಕೊಳೋದಿದ್ರು ಮುಂಚೆ ನೆಟ್ವರ್ಕ್ ಝೋನಲ್ಲೇ ಪ್ಲ್ಯಾನ್ ಮಾಡ್ಕೊಂಡು ಬನ್ನಿ. ಇದು ಫಾಲ್ಸ್ ಫೋಟೋಶೂಟ್ ಝೋನ್. ಸೊ ಇಲ್ಲಿಂದ ನಿಮಗೆ ಒಂದು ಅದ್ಭುತ ಚಿತ್ರವನ್ನು ತೆಗಿಬೋದು. ಕೆಳಗಡೆ ಹೋಗಲಿಕ್ಕೆ ಸಿದ್ಧರಾಗ್ತಾ ಇದ್ದೀವಿ. So guys, very excited. This is one of my friend running around us. ಸಿರಿಮನೆ ಫಾಲ್ಸ್ 365 ಡೇಸ್ ರನ್ನಿಂಗ್ ಇರುತ್ತೆ. ಸೊ ನೀವು ಯಾವಾಗಾದರೂ ಬನ್ನಿ, ಇಲ್ಲಿ ನೀರು ಕಂಟಿನ್ಯೂ ಬರ್ತಾನೆ ಇರುತ್ತೆ. ಇಲ್ಲಿ ಬಂದರೆ ನಿಮಗೆ ಎಂಟರ್ಟೈನ್ಮೆಂಟ್ ಅಂತೂ ಫಿಕ್ಸು. ಸೊ ಒಂದು ಸ್ಪೆಷಲ್ ಇನ್ಸ್ಟ್ರಕ್ಷನ್ಸ್ ಏನಂದರೆ ಇಲ್ಲಿ ಯಾವುದೇ ಥರದ ನೆಟ್ವರ್ಕ್ ಬರೋಲ್ಲ. ಸೊ ಬಿ ಪ್ರಿಪೇರ್ಡ್ ಅಂಡ್ ಪ್ಲಾನ್. ಸೊ ಫ್ರೆಂಡ್ಸ್, ನಾವಿವತ್ತು ಸಿರಿಮನೆ ಫಾಲ್ಸ್ ಹತ್ರ ಇದ್ದೀವಿ. ಸೊ ಇದು 80 ಫೀಟ್ ಇದೆ. ಮೇಲಿಂದ ರಭಸ ನೀರಂತ ಬರ್ತಾ ಇದೆ. ನಮ್ಮ ಗ್ಯಾಂಗ್ಸ್ ಎಲ್ಲ ಫುಲ್ ಎಕ್ಸೈಟೆಡ್ ಆಗ್ಬಿಟ್ಟು ಮಳೆ ನೀರಿನ ಸೌಂಡಿಗೆ ಏನು ಕೇಳಿಸ್ತಾ ಇಲ್ಲ. ಸೊ ಇದು ನೀರು ಬರ್ತಾ ಇದೆ ಅಲ್ಲ ಬೆಟ್ಟದ ಮೇಲಿಂದ. ಸೊ ಇದೇ ನೀರು ಕೆಳಗೆ ಹೋಗೋದು, ಇದೇ ಸಿರಿಮನೆ ಫಾಲ್ಸು. ಸೊ ಹಿಂಗೆ ಕೆಳಗೆ ಹೋದರೆ ಇಲ್ಲಿಂದ 80 ಫೀಟ್ ಡೀಪಲ್ಲಿ ಬೀಳುತ್ತೆ. ಸೊ ನೋಡ್ಬೋದು ನೀವು. ಸೊ ಇದು ಪಾರ್ಕಿಂಗ್ ಪ್ಲೇಸು. ಸೊ ಇಲ್ಲಿಂದ ಇದೇ ನೀರು ಇಲ್ಲಿ ಬರ್ತಾ ಇದೆ ಅಲ್ಲ, ಕಾಣ್ತಿರ್ಬೋದು ನಿಮಗೆ. ಇದೇ ಕೆಳಗೆ ಬೀಳೋದು, ಇದೇ ಫಾಲ್ಸು.